ॐ गं गणपतये नमः श्रीगुरुभ्यो नमः हरिः ॐ नमस्कारः ॐ सर्वासु निलयाय नमः विष्णु सहस्रनामद 710 नाम सर्वासु निलयः सर्व एवासनः प्राणाः जीवात्मके यस्मिन्नाश्रये निलीयन्ते स सर्वासु निलयः भगवन्तन चैतन्यशक्ति देहदल्लि ಇಂದ್ರಿಯದಲ್ಲಿ ಇರುವಾಗ ಜೀವಿಗಳು ಕಣ್ಣಿನಿಂದ ನೋಡುತ್ತಾರೆ, ಬಾಯಿಯಿಂದ ಮಾತನಾಡುತ್ತಾರೆ. ಆ ಚೈತನ್ಯ ದೇಹದಿಂದ ಇಂದ್ರಿಯದಿಂದ ಹೊರಗೆ ಹೋದ ಮೇಲೆ ಕಣ್ಣಿದ್ದರೂ ನೋಡಲಾಗುವುದಿಲ್ಲ, ಬಾಯಿ ಇದ್ದರೂ ಮಾತನಾಡಲು ಸಾಧ್ಯವಿಲ್ಲ. ಪ್ರತಿಯೊಂದು ಜೀವಿಯೊಳಗೆ ನೆಲೆಸಿರುವವನು ಭಗವಂತ. ಪ್ರತಿಯೊಂದು ಇಂದ್ರಿಯದಲ್ಲಿ ನೆಲೆಸಿರುವವನು ಭಗವಂತ. ಎಲ್ಲ ಹಸುಗಳು, ಪ್ರಾಣಗಳು ಜೀವರೂಪವಾದ ಭಗವಂತನ ಆಶ್ರಯದಲ್ಲಿ ಇರುತ್ತವೆ. ಹೀಗೆ ಸಕಲ ಜೀವಿಗಳಿಗೆ ಆಸರೆಯಾಗಿರುವವನು ಭಗವಂತ. ಹೀಗಾಗಿ ಭಗವಂತ ಸರ್ವಾಸು ನಿಲಯಃ. ಓಂ ಸರ್ವಾಸು ನಿಲಯಾಯ ನಮಃ. ಹೀಗೆ ಒಂದು ನಾಲ್ಕಾರು ಮೊದಲು ಮಾತುಗಳನ್ನಾಡಿದ್ದೇನೆ. ಇದರಲ್ಲೇನಾದರೂ ತಪ್ಪುಗಳಿದ್ದರೆ ಅದನ್ನು ಮನ್ನಿಸಿ ಒಳ್ಳೆಯದೇನಾದ್ರೆ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವ ಸಮರ್ಪಿತ ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.